ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ 1336.5 ಮೀಟರ್ ಎತ್ತರದಲ್ಲಿ ಕೃಷ್ಣಾ ನದಿಯು ಉಗಮಿಸುತ್ತದೆ. ಕೊಯ್ನಾ, ಯರ್ಲ, ವರ್ಣ ಮತ್ತು ಪಂಚಗಂಗಾ ನದಿಗಳು ಕೃಷ್ಣೆಯನ್ನು ಕೂಡಿಕೊಂಡು ಕರ್ನಾಟಕ ಪ್ರವೇಶ ಮಾಡುತ್ತದೆ. ಕರ್ನಾಟಕದಲ್ಲಿ ಘಟಪ್ರಭಾ ನದಿಯು ಆಲಮಟ್ಟಿಯ ಬಳಿ, ಮಲಪ್ರಭಾ ನದಿಯು ಸಂಗಮದ ಬಳಿ ಕೃಷ್ಣಾ ನದಿಯನ್ನು ಕೂಡಿಕೊಳ್ಳುತ್ತವೆ. ಹೀಗೆ ಮುಂದಕ್ಕೆ ವಿಜಯಪುರದ ದಕ್ಷಿಣ ಭಾಗದಲ್ಲಿ ಆಗ್ನೇಯದ ಕಡೆಗೆ ಹರಿದು ಲಿಂಗಸೂರಿನ ಉತ್ತರದಲ್ಲಿ ದೋಣಿ ನದಿಯು ಕೃಷ್ಣಾ ನದಿಯನ್ನು ಸೇರುತ್ತದೆ. ಹಾಗೆ ಮುಂದಕ್ಕೆ ರಾಯಚೂರಿನ ಉತ್ತರದಲ್ಲಿ ಭೀಮಾ ನದಿ ಕೃಷ್ಣಾ ನದಿಯನ್ನು ಸೇರುತ್ತದೆ. ಹಾಗೆ ಮುಂದಕ್ಕೆ ತುಂಗಭದ್ರಾ ನದಿಯು ಆಂಧ್ರದ ಕರ್ನೂಲಿನಲ್ಲಿ ಕೃಷ್ಣಾ ನದಿಯನ್ನು ಸೇರಿಕೊಳ್ಳುತ್ತದೆ. ಇತ್ತ ರಾಯಚೂರಿನ ಉತ್ತರದಲ್ಲಿ ಕೃಷ್ಣಾ ನದಿಯು, ದಕ್ಷಿಣದಲ್ಲಿ ತುಂಗಭದ್ರಾ ನದಿಯು ಹರಿಯುವುದರಿಂದ ಇದು ಕರ್ನಾಟಕದ ಅತಿ ಮುಖ್ಯ ಅಂತರ್ನದಿ ಪ್ರದೇಶವಾಗಿದೆ.